ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಸಖಿ ಸಿರಿ. ಇವತ್ತು ನಾನು ಮನೆಯಲ್ಲಿ ಮನೆ ಮದ್ದು ಅಂದರೆ ಒಂದು ಕಫ, ಶೀತ, ಹಾಗೆ ಕೆಮ್ಮು, ಹಾಗೆ ಗಂಟಲ ಒಂದು ಸಮಸ್ಯೆಗಳಿಗೆ ಪರಿಹಾರವಾಗಿ ಈ ಮನೆ ಮದ್ದನ್ನು ಹೇಳ್ಕೊಡ್ತಾ ಇದ್ದೀನಿ. ತುಂಬ ಸುಲಭವಾಗಿ ಮನೆಯಲ್ಲಿ ಮಾಡ್ಕೋಬೋದು. ಇದಕ್ಕೆ ನಾನು 1 ಗ್ಲಾಸ್ನಷ್ಟು ಹಾಲು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ಹಾಲು, ಅರಿಶಿಣದ ಹಾಲು ಅಂತಲೇ ಇದು ಒಂದು ಪ್ರಸಿದ್ಧಿಯಾಗಿರುವಂಥ, ಹಿರಿಯರು ತುಂಬಾ ಮೊದಲಿಂದನೂ ಬಂದಿರೋವಂಥ ಒಂದು ಮನೆ ಮದ್ದು. ಇದಕ್ಕೆ ನಾನು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಕುದಿಸಿರುವಾಗ ಆ ಹಾಲು ಇನ್ನೂ ಗಟ್ಟಿಯಾಗೋದ್ರಿಂದ ಸ್ವಲ್ಪ ನಾನು ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ 8 ಕಾಳು ಮೆಣಸನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಈ ಕಾಳು ಮೆಣಸು ಬಂದುಬಿಟ್ಟು ಈ ಶ್ವಾಸಕೋಶದ ಏನೇ ಒಂದು ಸಮಸ್ಯೆ ಇದ್ದರೂ ಅದಕ್ಕೊಂದು ಔಷಧದ ಗುಣವನ್ನು ಹೊಂದಿರೋದ್ರಿಂದ ಇದನ್ನು ನಾನು ತೊಗೊಂಡಿದ್ದೀನಿ. ಹಾಗೆ ನಾನು ಇಲ್ಲೇನು ಮಾಡ್ತಾಯಿದ್ದೀನಿ ಅಂದರೆ ಅವಾಗಲೇ ಕುಟ್ಟಿ ಪುಡಿ ಮಾಡೇ ಹಾಕ್ತಾಯಿದ್ದೀನಿ, ಯಾಕಂದರೆ ಅದರ ಔಷಧದ ಗುಣ ಹಾಗೆ ಫ್ರೆಶ್ ಆಗಿರೋದ್ರಿಂದ ಅವಾಗಲೇ ಕುಟ್ಟಿ ಪುಡಿ ಮಾಡಿ ಹಾಕೋದ್ರಿಂದ ಅದು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಏನಂತಂದರೆ ಸಣ್ಣ ಫ್ಲೇಮಲ್ಲೇ ಈ ಹಾಲನ್ನು ಕುದಿಸೋಕ್ಕೆ ಇಟ್ಕೊಂಡು ಅದನ್ನು ಹಾಕ್ಕೊಳ್ಳಿ, ಕಾಳು ಮೆಣಸಿನ ಪುಡಿಯನ್ನು. ಆಮೇಲೆ ಅರಿಶಿಣದ ಪುಡಿ, ಇದು ಅರಿಶಿಣದ ಹಾಲು ಅಂತಲೇ ಫೇಮಸ್ಸು. ಸೊ ಅರಿಶಿಣದ ಪುಡಿ 1 ಕಾಲು ಟೀ ಸ್ಪೂನಷ್ಟು ಹಾಕಿದ್ದೀನಿ ನಾನು. ಅದು ಕೂಡ ಅಷ್ಟೇ ಸಣ್ಣ ಫ್ಲೇಮಲ್ಲೇ ಇಟ್ಕೊಂಡ್ಬಿಟ್ಟು ಕುದಿಸಿ. ಇದೊಂದು ಆ್ಯಂಟಿ ಬ್ಯಾಕ್ಟೀರಿಯಾ, ಒಂದು ಬ್ಯಾಕ್ಟೀರಿಯಾ ಗ್ರೌತ್ ತರುತ್ತೆ, ಅದನ್ನು ತೆಗೆದು ಬಿಡುತ್ತೆ. ಹಾಗೆ ಇಲ್ಲಿ ನಾನು 1 ಟೇಬಲ್ ಸ್ಪೂನಷ್ಟು ಕೆಂಪು ಕಲ್ಲು ಸಕ್ಕರೆನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ಕೂಡ ಅಷ್ಟೇ ಗಂಟ್ಲ ಕೆರೆತ, ಕೆಮ್ಮು ಇದಕ್ಕೆ ಮೊದಲಿಂದನೂ ಉಪಯೋಗಿಸ್ತಿದ್ರು. ಅದಕ್ಕೋಸ್ಕರ ನಾನು ಅದನ್ನು ಹಾಕ್ಕೊಬಿಟ್ಟು 3 ರಿಂದ 4 ನಿಮಿಷ ಸಣ್ಣ ಫ್ಲೇಮಲ್ಲೇ ಚೆನ್ನಾಗಿ ಕುದಿಸಿದ್ರೆ ಅದು ಎಲ್ಲ ಪ್ರತಿಯೊಂದು ಏನಾದರೂ ಔಷಧದ ಗುಣ ಇದೆ ನೀಟಾಗಿ ಬಿಟ್ಕೊಳ್ಳುತ್ತೆ. ಅರಿಶಿಣದ ಪುಡಿ, ಕಾಳು ಮೆಣಸಿನ ಕಾಳು, ಹಾಗೆ ಕೆಂಪು ಕಲ್ಲು ಸಕ್ಕರೆ, ಹಾಲು, ಇದಿಷ್ಟು ಬೆರೆತುಬಿಟ್ಟು ತುಂಬಾ ಒಳ್ಳೆ ಔಷಧದ ಗುಣ ಇದರಲ್ಲಿ ಕಾಣುತ್ತೆ. ಸೊ ರಾತ್ರಿ ಮಲಗುವಾಗ ಒಂದು ವೇಳೆ ನೀವು ಇದನ್ನು ಕುಡಿದ್ರೆ ಕೆಮ್ಮು ಪದೇ ಕೆಲವೊಬ್ರು ಮಲಗುವಾಗ ಕೆಮ್ಮು ಕಾಡ್ತಾ ಇರುತ್ತೆ. ಸೊ ಇವೆಲ್ಲ ದೂರ ಆಗುತ್ತೆ. ಹಾಗೆ ಕೆಮ್ಮು, ಕಫ ಮತ್ತು ಗಂಟಲ ಕಿರಿಕಿರಿ ಇದಿಷ್ಟಕ್ಕೂ ಒಂದು ಒಳ್ಳೆಯ ಔಷಧಿಯಾಗಿದೆ ಫ್ರೆಂಡ್ಸ್. ನನ್ನ ಈ ಮನೆ ಮದ್ದು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮರಿಬೇಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ.